ಬರ್ತಲೆ ಜಮೀನಿದೆ, ಕೊತ್ತಿಗೆ ಕೊಡ್ತಾರೆ, ಹೋಗ್ಬಿಡ್ತಾರೆ, ಬಂದು ಈ ರೇಷನ್ ಕೊಡ್ತಾರಲ್ಲ ಕರ್ನಾಟಕದ್ದು, ಅದೊಂದು ತಕ್ತಾರೆ, ಎತ್ಕೊಂಡು ಹೋಗ್ತಾರೆ. ಅದು ಏನು ಮಾಡ್ತಾರೆ ಗೊತ್ತಿಲ್ಲ. ರೇಷನ್ ತಗೋತಾರ? ಹೌದು. ರೇಷನ್ ಕಾರ್ಡ್ ಇದೆಯಾ? ಇಲ್ಲ. ಪೊಲೀಸ್ ಪಾರಸವರು ಎಲ್ಲ ಮ್ಯಾಪ್ ಇಟ್ಕೊಂಡು ಮಾಡಿದ್ರು, ಎಲ್ಲಿ ಜಾಗ ಇದೆ, ಎಲ್ಲಿ ನೀರಿದೆ, ಎಲ್ಲಿ ದುಡ್ಡಿದೆ, ಎಲ್ಲಿ ಕಾಡಿದೆ, ಎಲ್ಲಿ ದಾರಿದೆ, ಎಲ್ಲ ಗೊತ್ತು ಮ್ಯಾಪ್. ವೀರಪ್ಪನ ಸೆತ್ತೋಗಿದ ಮೇಲೆ ಇಲ್ಲಿ ಕೋಪಿನ ತಲೆ ವೀರಪ್ಪ ಇರ್ಬೋದು, ಯಾರೂ ಹೊರಗಡೆ ಹೋಗೋಕ್ಕೆ ಆಗಲ್ಲ, ಸಮಾಧಾನ ಮಾಡೋಕ್ಕಾಗಲ್ಲ. ಏನು ಸಮಾಧಾನ ಮಾಡೋಕ್ಕಾಗಲ್ಲ? ಹೊರಗಡೆ ಕರಿ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಕಾರ್ಪೆಂಟರ್ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಕಾಂಕ್ರೀಟ್ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಎಲ್ಲಿ ಇಲ್ಲಿ ಭಯ, ಏನು ನಡೀತದೆ, ಏನು ಮಾಡ್ತಾನೋ ಅಂತು. ಅವನು ಸೆತ್ತೋಗಿದ ಮೇಲೆ ಜನನಕ್ಕೆ ಎಲ್ಲ ಪರಾರಿಯ ಹೋಗಿ ನೀಟಾಗಿ ಸಂಭಾವನೆ ಮಾಡಿ ತಗೊಂಡು ಬಂದು ಮನೆ ಕಟ್ಟಿದರು. ನಲ್ವರು ಮಾದೇನ ಹೇಳ್ದ, ಕರ್ನಾಟಕವಳ ಎಷ್ಟು ಆಫೀಸರ್ ಇದ್ದಾರೆ ಎಲ್ಲರೂ ಗೊತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್, ಪಾರಿಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಗೊತ್ತು. ಜ್ಯೋತಿ ಮಿರ್ಜಿ ಸಾಹೇಬ್ರು ತಾನು ಹೇಳಿದ್ರು, ನೀನು ಅವನು ಸತ್ತು ಹೋಗ್ಬಿಟ್ಟ, ನೀವು ಈ ಊರು ಸೇರಿ ಉಂಟು ಹೇಳಿದ್ರು. ಬಂದು ನೀವು ಇಲ್ಲಿ ಬಂದ್ಮೇಲೆ ಮನೆ ಕಟ್ಟಿದ್ದ? ಹೌದು. ನೀವು ಬಿಟ್ಟೋಗ 20 ವರ್ಷ ಹೆಂಗೆ ಇತ್ತ ಇದು ಮನೆ? ಇದು ಕುಡಿಸ್ಲಂತು ಕುಡಿಸ್ಲಂಗೆ ಇತ್ತು. ನಿಮಗೆ ಶ್ರೀನಿವಾಸ್ ಸರ್ ಮನೆ ಕೊಟ್ಕೊಡ್ಲಿಲ್ವಾ? ನಿಮಗೆ ನಮ್ಗೆ ಕೊಡಲ್ಲ. ನಿಮ್ಗೆ ಕೊಡ್ಲಿಲ್ವಾ? ಅವ್ರಿಗೆ ದೇವಸ್ಥಾನ ಸುತ್ತಿ ಮೆತ್ತಿ ಅಂತಲ್ಲ ಮನೆಯವರು, ಅವ್ರಿಗೆ ಅಲ್ಲಿ ಕೊಡಿಸಿದ್ರು. ಅವರಿಂದ ನನಗೆ ಒಂದು ಕೊಡಿಸಿರ್ಬೇಕು. ಅವ್ರು ಸೆತ್ತೋಗ್ಬಿಟ್ರಲ್ಲ ಪಾಪ, ಆ ಮನೆ ಓಪನೆ ಮಾಡಲ್ಲ, ಸತ್ತೋಯ್ದ ಮೇಲೆ ಅವ್ರವ್ರು ಇಟ್ಕೊಂಡ್ರು. ನಾವು ಶ್ರೀನಿವಾಸ ಸತ್ತು ಎಷ್ಟೋ ದಿನಗಳ ಮೇಲೆ ತಲೆ ಸಿಕ್ತ ಅನ್ರಲ್ಲ, ಅದೆಷ್ಟು ದಿನಕ್ಕೆ ನೋಡಿದ್ರ? ಅಂದು ತಲೆ ಇವರು ಎಲ್ಲಿ ಹಿರೇಮಠ ಡಿ ಎಸ್ ಪಿ ಇಲ್ಲಿ ನಿಂತರು, ಹಿರೇಮಠ ಡಿ ಎಸ್ ಪಿ ಅವರು ಕಾಡೊಳಗೆ ದನ ಮೇಸೋರ್ಗೆ ಹೇಳಿ ಯಾವ ಜಾಗ ಇರಿಸಿದ್ದಾರೆ ಅಂತ ಗೊತ್ತಾಗದ ಮೇಲೆ ಅಲ್ಲಿ ಹುಡುಕಾಡಿ ಎತ್ಕೊಂಡು ಬಂದ್ಬಿಟ್ರು. ಎಷ್ಟು ದಿನಕ್ಕೆ ಸಿಕ್ತ? ಅದು ಒಂದು ವರ್ಷ ಮೇಲಾಯ್ತು. ಸಿಕ್ತು ಕೊನೆಗೂ ಸಿಕ್ತು. ವೀರಪ್ಪನ ಹೆಂಡತಿ ಬರ್ತಾರಲ್ಲ, ಅವ್ರ ಮಕ್ಕಳನ್ನು ಬಂದಿದ್ದಾರ ಇಲ್ಲಿಗೆ? ನಿಮ್ಗೆ ಗೊತ್ತಿಲ್ಲ? ಹೆಂಗ ಮಕ್ಕಳು ಬಂದಿಲ್ಲ, ನಾನು ಮುತ್ತುಲಕ್ಷ್ಮಿ ನೋಡಿದೆ. ಮಾತಾಡ್ಸಿದ್ದೆ. ಬರ್ತಾರೆ? ನಾ ಮಾತಾಡಲ್ಲ ಅವ್ರ ಹತ್ರ. ತಿಂಗಳಿಗೆ ಒಂದ್ಸಲಿ ಬರ್ತಾರ? ಎಲ್ಲರನ್ನು ಮಾತಾಡಿಸ್ತಾರ? ಮಾತಾಡ್ತಾರೆ. ಬರ್ತಲೆ ಜಮೀನಿದೆ, ಕೊತ್ತಿಗೆ ಕೊಡ್ತಾರೆ, ಹೋಗ್ಬಿಡ್ತಾರೆ, ಬಂದು ರೇಷನ್ ಕೊಡ್ತಾರಲ್ಲ ಕರ್ನಾಟಕದ್ದು, ಅದೊಂದು ತಗ್ತಾರೆ, ಎತ್ಕೊಂಡು ಹೋಗ್ತಾರಲ್ಲ, ಅದು ಏನು ಮಾಡ್ತಾರೆ ಗೊತ್ತಿಲ್ಲ. ರೇಷನ್ ತಗೋತಾರ? ಹೌದು. ರೇಷನ್ ಕಾರ್ಡ್ ಇದೆಯಾ? ಹಾಂ. ಮಾಡಿದಲ್ಲ. ರೇಷನ್ ತಗೊಳ್ಳೋದಕ್ಕೆ ಬರೋದಾ? ನೀವು ಶ್ರೀನಿವಾಸ್ ಸರ್ ಜೊತೆ ಕಾಡಿಗೆಲ್ಲ ಹೋಗ್ತಾ ಇದ್ರಲ್ಲ ವೀರಪ್ಪನೆಲ್ಲ ಹುಡ್ಕೋಕ್ಕೆ, ಆ ದಿನಗಳು ಹೆಂಗಿತ್ತು, ಹೇಗಿತ್ತು? ಇಲ್ಲ, ಪೊಲೀಸ್ ಪಾರಸವರು ಎಲ್ಲ ಮ್ಯಾಪ್ ಇಟ್ಕೊಂಡುದೇ ಮಾಡಿದ್ರು, ಎಲ್ಲಿ ಜಾಗ ಇದೆ, ಎಲ್ಲಿ ನೀರಿದೆ, ಎಲ್ಲಿ ದುಡ್ಡಿದೆ, ಎಲ್ಲಿ ಕಾಡಿದೆ, ಎಲ್ಲಿ ದಾರಿದೆ, ಎಲ್ಲ ಗೊತ್ತು. ಮ್ಯಾಪೇ ಪೂರ್ತಿ ಮ್ಯಾಪೇ, ಬಿದ್ರಿಯವರೇ ಮ್ಯಾಪ್ ತ ಇಟ್ಕೊಂಡಿದ್ರು. ಪೂರ ದೊಡ್ಡ ದೊಡ್ಡ ಮ್ಯಾಪ್, ಎಲ್ಲ ಕಾಡಲ್ಲ ಹೆಂಗಿದೆ ಏನು ಪೂರ ಗೊತ್ತು. ಫುಲ್ ದೊಡ್ಡ ಗ್ರಾಫ್ ಹಾಕ್ಬಿಡೋರು. ಹೌದು. ಇಲ್ಲಿ ಅವರೇ ತೋರಿಸ್ತಾರೆ, ಇಲ್ಲಿ ದೊಡ್ಡಿದೆ, ಇಲ್ಲಿ ನೀರಿದೆ, ಮರ ಯಾವ್ದಾವ್ದು ಹಲ್ಲ ಯಾವ್ದಾವ್ ದಾರಿ ಹೆಂಗ್ ಹೋಗೋದು ಪೂರ್ತಿನೇ ಗೊತ್ತು. ನಿಮ್ ಜೊತೆ ಸೇರ್ಕೊಂಡು ಮ್ಯಾಪ್ ಮಾಡೋರು ಮೇಡಮ್, ಗವರ್ಮೆಂಟ್ ಮ್ಯಾಪೇ ಇದೆಲ್ಲ, ನಮ್ಮ ಸೋದಿಲ್ಲ ಏನಿದೆ, ರೆಡ್ ಮ್ಯಾಪೇ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಎಲ್ಲ ಮ್ಯಾಪ್ ಇದೆ. ಅದು ಎತ್ತು ಹಾಕ್ಬಿಡ್ತಾರೆ, ನೋಡ್ತಾರೆ ಇಲ್ಲಿ ನೀರಿದೆ, ಇಲ್ಲಿ ದುಡ್ಡಿದೆ, ಇದೆಲ್ಲ ದಾರಿ ಹೋಗುತ್ತೆ, ನೋಡ್ಕೊಂಡೇ ಹೋಗ್ತಾರೆ. ಅಷ್ಟು ದಿನದಲ್ಲಿ ಕಾಡಿಗೆ ಹೋದ್ರಲ್ಲ, ಅವಾಗ ವೀರಪ್ಪ ಏನಾದರೂ ಆನೆ ಸಾಯಿಸಿದ್ದು ಅದೇನಾದ್ರು ಸಿಕ್ಕಿತ್ತ ನಿಮಗೆ? ಅದೆಲ್ಲ ಏನೂ ಸಿಕ್ಕಲ್ಲ ಆ ಟೈಮಲ್ಲಿ. ಅವನು ಆನೆ ಹೊಡಿಲ್ಲ, ಅದಕ್ಕೆ ಮುಂಚೆ ಕೊಲೆ ಮಾಡೋದಕ್ಕೆ ಮುಂಚೆ ಆನೆ ಹೊಡಿದ. ಆನೆ ಹೊಡೆದು ಸಂತನ ಮರ ಓಡಿಸಿದ್ರು ಲಾಸ್ಟ್, ಆನೆ ಹೊಡೆದು ಫಸ್ಟು, ಆಮೇಲೆ ಸಂತನ ಮರ, ಆಮೇಲೆ ಗಂಧದ ಮರ. ಅದು ಆದಮೇಲೆ ಕಾಡ್ಗೆ ಹೋಗ್ಬಿಟ್ಟ, ಕಾಡ್ಗೆ ಹೋಗಿ ಮನುಷ್ಯನ ಹೊಡೆಯುತ್ತ. ಯಾರು ಎಂಬಾರ್ಮೆಂಟ್ ಯಾರಿದ್ದಾರೆ? ಪೊಲೀಸ್ ಕಾರ್ ತಗೊಳ್ ಕೊಡ್ತಾನೆ, ಅವನು ಹೊಡೆಯುದು. ಅವರು ಪೊಲೀಸರು ಬರ್ತಾರೆ ಹೊಡೆಯುದು. ನಲ್ಲ ಅವತ್ರ ನಲ್ಲ ಹೆಂಗ ನಮ್ಗೆ ಮುಟ್ತಾರಲ್ಲ ಆತರ ಅವನು. ಇಲ್ಲಿ ಒಣ್ಣು ಇಲ್ಲಿ ಕೋಪಿನತೆಗೆ ಏನೋ ಅವನು ಸಹಾಯ ಮಾಡಲ್ಲ, ಅದು ಬಿಟ್ಬಿಟ್ಟು ಯಾವುದು ಸಹಾಯ ಮಾಡಲ್ಲ. ಊರವ್ರ ಇದಾರೆ ಕೇಳಿ,
ಅಕ್ಕಪಕ್ಕ ಅವ್ರ ನೆಂಟ್ರೆ ಯಾರು ಮೇಡಮ್ ಅವರೇ ಈ ಊರು ಏರೆ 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 ಕೊಂಜನ ಶ್ರೀನಿವಾಸ ಅವರು ಬಂದದ ದೇವಸ್ಥಾನ ಕಟ್ಟಿದ್ರು. ದೇವಸ್ಥಾನ ಕುಡಿಸ್ಲಂತೂ ಒಂದು ಪೈಸಾನೇ ಇಲ್ಲ ಯಾರ ಹತ್ರ. ಊರು ನಲ್ಲ ಡೆವಲಪ್ಮೆಂಟ್ ಇಲ್ಲ, ಊರಕ್ಕೆ ಊರವ್ರಿಗೆ ಊಟ ಇಲ್ಲ, ಎಲ್ಲ ಕುಡಿಸ್ಲಂತೂ. ಆ ಟೈಮಲ್ಲಿ ಅವ್ರು ನೋಡ್ಬಿಟ್ಟು ಇದು ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದ್ರು. ಆಗ ಟೈಮೆಲ್ಲ ಕಟ್ಟಿ ಆಯಿತು, ಕಟ್ಟಿ ಒಂದು ಹಬ್ಬ ಆಗ್ಬಿಟ್ಟು ಆಮೇಲೆ ಸೆತ್ತು ಹೋಗ್ಬಿಟ್ರು. ಆಯಿತಾ, ವೀರಪ್ಪನ್ ಸೆತ್ತೋಗಿದ ಮೇಲೆ ಇಲ್ಲಿ ಕೋಪಿನ ತಲೆ ವೀರಪ್ಪ ಇರ್ಬೋದು, ಯಾರು ಹೊರಗಡೆ ಹೋಗೋಕ್ಕೆ ಆಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ. ಏನು ಸಂಪಾದನೆ ಮಾಡೋಕ್ಕಾಗಲ್ಲ? ಹೊರಗಡೆ ಕರಿ ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಕಾರ್ಪೆಂಟರ್ ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಕಾಂಕ್ರೀಟ್ ಕೆಲಸಕ್ಕೂ ಹೋಗೋಕ್ಕಾಗಲ್ಲ. ಯಾಕೆ ಎಲ್ಲಿ ಇಲ್ಲಿ ಭಯ, ಏನು ನಡೀತದೆ, ಏನು ಮಾಡ್ತಾನೋ ಅಂತ. ಓ, ಹಂಗಾಗಿ ಎಲ್ಲ ಇಲ್ಲೇ ಎಲ್ಲ ಬ್ಯಾಮೇಲಿ ಬ್ಯಾಮೇಲಿ ಬಿಟ್ಬಿಟ್ಟು ಹೋಗೋಕ್ಕಾಗತ್ತಾ? ಅದೇ ವೈರ್ಲೋಪ್ಪ ಬಿಡಪ್ಪ, ನೀವು ವೈರ್ಲೋಪ್ಪ ಇರಪ್ಪಣ್ಣ, ಬ್ಯಾಮಿಲಿ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ನಾಮ ಹೊರಗಡೆ ಎಲ್ಲಿ ಹೋಗಿ ಸಂಪಾದನೆ ಮಾಡೋದು? ಭಯ ಇಲ್ಲಿ ಏನು ನಡೀತದೋ, ನಮ್ಮ ಅಲ್ಲಿ ಹೋಗ್ಬಿಟ್ಟು ಏನು ಮಾಡೋದು ಉಂಟು? ವೈರ್ಲೋಪ್ಪ ಬಿಡಿ, ವೈರ್ಲೋಪ್ಪ ಅದು ಪಾರಸವ್ರು ಏನೇ ಮಾಡ್ತಾರೆ, ಅದೊಂದು ನಾಮ ಏನು ಪಾರಸಂದ ನಾಮವನ್ನು ಇದು ಮಾಡೋಕ್ಕಾಗಲ್ಲ. ಹೊರಗಡೆ ಹೋಗಿ ಸಂಪಾದನೆ ಮಾಡಬೇಕಲ್ಲ, ಕರಿಕಲ್ ಕೆಲಸಕ್ಕೆ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಪಣಿಲ್ ಕಂಪನಿ ತಿರುಪೂರು ಎಲ್ಲ ಹುಡುಗರು ಎಷ್ಟು ಜನ ಸಂಪಾದನೆ ಮಾಡಿ ತಗೊಂಡು ಬಂದೆಲ್ಲ ಮಾಡಿ ಮನೆ ಕಟ್ತಾರೆ. ಈಗ ಅವನು ಸೆತ್ತೋಗಿದ ಮೇಲೆ ಈಗ ಎಷ್ಟು ವರ್ಷ ಆಯ್ತು ಸತಿ ಅವನು? 19 ವರ್ಷ ಆಯ್ತಲ್ಲ, ಈಗ ಡೆವಲಪ್ಮೆಂಟ್ ಆಯಿತು. ಅದಕ್ಕೆ ಮುಂಚೆ ಏನೂ ಇಲ್ಲ, ದೇವಸ್ಥಾನ ಕಟ್ಟೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಪತ್ರ ಖರ್ಚು ಮಾಡೋಕ್ಕಾಗಲ್ಲ. ಹೌದು, ಎಷ್ಟು ಪೊಲೀಸ್ ಇದ್ರು, ಎಷ್ಟೇ ಸ್ಪೆಷಲ್ ಫೋರ್ಸ್ ಬಂದ್ರು, ಮೇಡಮ್ ಅವರೇ ಪೊಲೀಸ್ ಇನ್ಬಿಟ್ಟು ಊಟಕ್ಕೆ ಬೇಕಿಲ್ಲ. ಎಲ್ಲಿ ಹೊರಗಡೆ ಹೋಗಿ ಸಂಪಾದನೆ ಮಾಡೋದು? ಒಂದು ಅಲ್ಲಿ ಹೋಗಿ ಒಂದು ಜಮೀನು ಒಳಗಡೆ ಏನು ಬರ್ತದೆ, ಜಮೀನು ಅಂತ ತಿಂದ್ಬಿಟ್ಟು ಹೋಗಿರ್ತ ಆಣೆಂಟು ಅಲ್ಲಿ ಕಾಯ್ಕೊಂಡಿರೋಕೆ ಆಗಲ್ಲ. ಭಯ ಏನು ಮಾಡೋದು? ಎಲ್ಲ ಊರೊಳಗೆ ಕೂತ್ಕೊಂಡಿರ್ಬೇಕು. ಅವನು ಸೆತ್ತೋಗಿದ ಮೇಲೆ ಜನನಕ್ಕೆ ಎಲ್ಲ ಪರಾರಿಯ ಹೋಗಿ ನೀಟಾಗಿ ಸಂಭಾವನೆ ಮಾಡಿ ತಕೊಂಡು ಬಂದು ಮನೆ ಕಟ್ಟಿದ್ರು. ನಿಮ್ಮದೇ ಆಯಿತು, ನಿಮ್ಮದೇ ಆಯಿತು, ದುಡಿಯೋದಕ್ಕೂ ನಿಮ್ಮದೇ ಆಯಿತು. ಏನು ಬೆಳೆ ಬೆಳೀತೀರಾ ಇಲ್ಲಿ? ಇಲ್ಲಿ ಎಲ್ಲ ಬೆಳೀತದೆ, ಭತ್ತ ಬೆಳೀತದೆ, ಅರಿಶಿನ ಬೆಳೀತದೆ, ಹತ್ತಿ ಬೆಳೀತದೆ, ಇದು ಗಬ್ಬು ಬೆಳೀತದೆ. ವೀರಪ್ಪನ ಅಪ್ಪ ಅಮ್ಮ ಏನು ಬೆಳೀತಾ ಇದ್ರು ಜಮೀನಲ್ಲಿ? 10 ಎಕರೆ ಇತ್ತಲ್ಲ, ಅವರು ತಕ್ಕೊಂಡ್ರು ಒಂದು 10 ಎಕರೆ. ಅದಕ್ಕೆ ಮುಂಚೆ ಊಟಕ್ಕಿಲ್ಲ, ಅಲ್ಲಿ ಹಳೆ ಜಮೀನಲ್ಲಿ ಇರ್ಬೋದು, ಏನಿಲ್ಲ. ಸರ್, ಅವ್ರ ಅಪ್ಪ ಅಮ್ಮ ಆರ್ಥಿಕವಾಗಿ ಚೆನ್ನಾಗಿರ್ಲಿಲ್ವಾ? ಏನಿಲ್ಲ ಸರ್. 10 ಎಕರೆ ಹೆಂಗ್ ಬಂತವ್ರಿಗೆ? ಅದು ಹಳೆ ಜಮೀನಲ್ಲಿ ಇರ್ಬೋದು, ಊಟಕ್ಕೆ ಇಲ್ಲ. ದನ ಮೇಯಿಸ್ಕೊಂಡಿದ್ರು ಯಾರು? ಕೂಲಿ ದನ ಯಾರು? ವೀರಪ್ಪ ಕಚ್ಚ ಕಟ್ಕೊಂಡು ಕೂಲಿಗೆ ಕೂಲಿ ಕೆಲಸ ಇಲ್ಲ. ಕೂಲಿಗೆ ಮಾಡಿ ಮೇಯಿಸಿಕೊಂಡು ಯಾರದು ಮೊತ್ತಲ ಬರ್ತ ಕರೆದು ಪೊಣ್ಣಪ್ಪಣದು. ಮತ್ತೆ 10 ಎಕರೆ ಜಮೀನು ಹೆಂಗ್ ಮಾಡಿದ್ರು? ಆಮೇಲೆ ತಕೊಂಡ್ರು, ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ದು ವೀರಪ್ಪನ ದುಡ್ಡು ಕೊಟ್ಟನವ್ರಿಗೆ. ಹೌದು, ಜಮೀನು ಪರ್ಚೇಸ್ ಮಾಡೋಕ್ಕೆ. ಆಮೇಲೆ ಇವರು ಸಂಭಾವನೆ ಮಾಡಿ ಎಲ್ಲ ಸೇರಿ 10 ಎಕರೆ ತಗೊಂಡ್ರು. ಅವನು ಚೆನ್ನಾಗಿದ್ದ, ಯಾವಾಗ 2 ಕೊಳ ಮಾಡಿದಲ್ಲ ಕಾಡ್ಕೋಬಿಟ್ಟ ಅಪ್ಪ ಅಮ್ಮಲ ತೀರೋಗಿದ ಮೇಲೆ 2 ಕೊಳ ಮಾಡಿದ. ಕೋಟೆಯವ್ರ ಮಾದ ಕೋಟೆಯವ್ರ ಮಾದಿಯ ತಂಗ ವೇಳೆ ಕೊಳ ಮಾಡಿದ ಕಾಡ್ಕೋಗ್ಬಿಟ್ಟ. ಆಮೇಲೆ 5 ಜನ ಹೊಡೆದ ಅವ್ರ ಫ್ಯಾಮಿಲಿ. ಆಮೇಲೆ ಸಂದ್ರಮನ ಓಡಿಸಿದ. ಆಮೇಲೆ ಪೊಲೀಸ್ ಪಾರಸ್ ಕೊಂಚ ಇದು ಬಂತು. ದಿನೇಶ್ ಹೊಡೆದ, ಅಲ್ಲಿ ಮೋಗನ ಪಾಳಾರಲ್ಲ ಮೋಗನಯ್ಯ ಹೊಡೆದ. ಆಮೇಲೆ ಪೊಲೀಸ್ ಎಲ್ಲ ಶುರು ಮಾಡಿಕೊಂಡ್ರು. ಆ ಟೈಮಿಗೆ ಕಾಡ್ಗೋಗ್ಬಿಟ್ಟ ಇವರು ತಂಗಿರು, ಅವರು ಕಾಡ್ಗೋದ್ರ? ಹ್ಞೂ, ವೀರಪ್ಪ ಕಾಡ್ಗೋಗ್ಬಿಟ್ಟ ಗ್ಯಾಂಗೆ ಕರ್ಕೊಂಡು. ಅವ್ರು ಮತ್ತೆ ಊರಿಗೆ ಬರ್ಲಿಲ್ಲ ಅವ್ರ ತಂಗಿರು ಯಾರು ಇಲ್ಲಿಗೆ? ತಂಗಿಯ ವೀರಪ್ಪನಿಗೆ ಅವಳು ಇಲ್ಲಿ ಎಂದಲ್ಲ, ಅವ ಹೆಂಗ ಕಾಡ್ಗೋಗುತ್ತಲ್ಲ. ಮಾರಿನ ಅವ್ರೆ, ಅವ್ರ ಹೆಸರು ಮಾರಿನ? ಮಾರಿ, ಮಾರಿಮ್ಮ. ಅವಳು ಇಲ್ಲಿ ಇದ್ದ, ಎಲ್ಲ ಹೋಗಿಲ್ಲ, ಮನೇಲೇ ಇದ್ದಿದ್ದು. ಅವಳು ಪಾಯಸನ ಕುಡಿದ್ಬಿಟ್ಟ ಸತ್ತೋಗ್ಬಿಟ್ಟ. ಯಾಕೆ? ಶ್ರೀನಿವಾಸ ಸಾಹೇಬರು ಇರ್ಬೋದೆ ಇದ್ದಾಗ್ಲೇನೆ. ಏನಕ್ಕೆ ಪಾಯ್ಸನ್ ಕುಡಿದ್ರು? ಅದೇನೂ ನಮಗೆ ಗೊತ್ತಿಲ್ಲ, ಅದು ನಮಗೆ ಏನೇನು ಗೊತ್ತಿಲ್ಲ. ನಿಮ್ಮ ಫುಲ್ ಹೆಸರು ನಲ್ಲೂರು ಮಾದಯ್ಯ? ಇದೇ ಊರು. ನಿಮ್ಮ ಹೆಸರು ಏನು ಫುಲ್? ಅದು ನಲ್ಲೂರು ಮಾದಯ್ಯನ ಕರ್ನಾಟಕ ಪೂರ್ತಿ ಗೊತ್ತಾಗುತ್ತೆ. ನಲ್ಲೂರಲ್ಲೇ ನಮ್ಗೆ ಅದಕ್ಕೆ ಸಂಬಂಧನೇ ಇಲ್ಲ.
ನಮ್ಮ ತಂದೆ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಓಡಿ ಬಂದಿದ್ದಾರೆ, ಅವರು ಚಿಕ್ಕ ವಯಸ್ಸಲ್ಲಿ ಓಡಿ ಬಂದಿದ್ದಾರೆ. ಆಗ ಅದಕ್ಕೆ ಹೆಸರಿಟ್ಬಿಟ್ರು. ನಮಗೆ ಅದ್ರ ಯಾರಿಗೆ ನಮಗೆ ಸಂಬಂಧನೆಲ್ಲ ಏನಿಲ್ಲ, ನಾ ತಮಿಳ್ನಾಡು ಕೋಪಿನೇತಾ ಆಯ್ತಾ. ಈಗ ನಲ್ಲೂರು ಮಾದಯ್ಯನ ಕರ್ನಾಟಕ ಆಫೀಸರ್ಗೆ ಎಲ್ಲರಿಗೂ ಗೊತ್ತು, ಬೇರೆ ಮಾದಯ್ಯನ ಆಗದ ಗೊತ್ತಾಗಲ್ಲ. ನಲ್ಲೂರು ಮಾದಯ್ಯನ ಹೇಳ್ದ ಕರ್ನಾಟಕವಳ ಎಷ್ಟು ಆಫೀಸರ್ ಇದ್ದಾರೆ ಎಲ್ಲರಿಗೂ ಗೊತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಗೊತ್ತು. ನಿಮ್ಮ ಮಕ್ಳು ಇವಾಗ ಏನು ಮಾಡ್ತಾ ಇದ್ದಾರೆ? ಒಬ್ಬ ಟೀಚರ್ ಆಗಿದ್ದಾನೆ. ಟೀಚರ್ ಎಲ್ಲಿ? ಇಲ್ಲಿ ನಿಮ್ಮೂರಲ್ಲೇ ಟೀಚರ್ ಆಗಿದ್ರೆ. ಇನ್ನೊಬ್ಬರು ನಾವು ಬ್ಯಾಂಗ್ಳೂರ್ ಇದ್ದಾನೆ. ಮೇಡಮ್ ಬಂದಿದ್ರಲ್ವಾ ನಿಮ್ಮ ಜೊತೆ ಅಲ್ಲಿ ಬೆಟ್ಟಕ್ಕೆ, ಫ್ಯಾಮಿಲಿ ಸಮೇತ ಹೋಗಿದ್ರಲ್ಲ 15. ಇವರು ನಮ್ಮ ಸ್ವದಿಲಿ ಅಂತು, ಎರಡು ಮಕ್ಕಳಿ ಅಲ್ಲಿ ಸೇರಿಸ್ಬಿಟ್ಟೆ. ಸಾಲೂರು ಮಠ ಮಠಕ್ಕೆ ಎಲ್ಲ ಊಟ ಕೊಟ್ಟರು. ಅವರು ಅಲ್ಲಿಯೇ ಇಸ್ಕೊಲು 10ನೇ ಕ್ಲಾಸ್ ತನಕ ಹೋದರು. ಆಮೇಲೆ ಮೈಸೂರು ಸೇರಿಸಿದೆ, ಮೈಸೂರು ಹೋದರು. ಒಬ್ಬ ಡೀಸರ್ ಆಗಿದ್ದಾನೆ, ಒಬ್ಬ ಬೆಂಗಳೂರು ಇದ್ದಾನೆ. ಜಮೀನಿದೆ 5 ಎಕರೆ, ಕೊತ್ತಿಗೆ ಕೊಟ್ಬಿಟ್ಟು ನಮ್ಮ ಇಬ್ಬರು ಊಟ ಮಾಡ್ಕೊಂಡಿದ್ವಿ. ನೆಮ್ಮದಿಯಾಗಿ ಊಟ ಮಾಡ್ಕೊಂಡಿದ್ದೀರಲ್ಲ, ಅದೇ ಬೇಕು. ನಮ್ಮ ಊಟ ಇಲ್ಲ ಏನಕ್ಕೆ ಇಲ್ಲ ಹೇಳ್ಬಾರ್ದು, ತಪ್ಪದು. ಯಾರದೇ ತೊಂದರೆ ಇಲ್ದಂಗೆ ಇವಾಗ ನೆಮ್ಮದಿಯಾಗಿದ್ದೀನಿ, ಮಕ್ಕಳು ಸೆಟ್ಲ್ ಆಗಿದ್ದಾರೆ. ವೀರಪ್ಪ ಇದ್ದಾಗ ಜೀವ ಭಯ ಇತ್ತು ಅಲ್ವಾ? ಭಯ ಪುಳ್ಳ ಅಂತ ತಾನೆ 15 ವರ್ಷ ಇಲ್ಲಿ ಕೋಪಿನಿಂದ ಬಿಟ್ಬಿಟ್ಟು ನಾ ಬೆಟ್ಟಕ್ಕೆ ಓಡಿದೆ. ಒಂದು 10 ವರ್ಷ ಬರಲ್ಲ, 15 ವರ್ಷ ಸೆತ್ತು ಹೋಗಿದ ಮೇಲೆ ಇಲ್ಲಿ ಬಂದೆ. ಜ್ಯೋತಿ ಮರಿ ಮಿರ್ಜಿ ಸಾಹೇಬ್ರು ತಾನು ಹೇಳಿದ್ರು, ನೀನು ಅವ್ನು ಸತ್ತು ಹೋಗ್ಬಿಟ್ಟ, ನೀವು ಈ ಊರು ಸೇರಿ ಉಂಟು ಬಂದೆ. ಕರ್ನಾಟಕ ಮಾತಾಡಕ್ಕೆ ಯಾರಕ್ಕೆ ಬರಲ್ಲ, ವೀರಪ್ಪನಕ್ಕೆ ಹಿಡಿಯಕ್ಕೆ ಬಂದ್ರಲ್ಲ ಪೊಲೀಸರು, ಆಮೇಲೆ ಕನ್ನಡ ಎಲ್ಲ ಕೂತಿನ ಆಗ್ತಾ ಇತ್ತು ನನಗೆ. ಆ ಮುಂಚೆನೆ ಕನ್ನಡ ಗೊತ್ತಿಲ್ಲ, ತಮಿಳ್ನ ಕೂತಿದೆ. ಹೀಗೆ ಎಲ್ಲಾಮೇ ಹುಡುಗರೆಲ್ಲ ಕನ್ನಡ ಓದಿರ್ತಾರೆ, ಕನ್ನಡ ಓದಿದ್ದಾರೆ. ಈಗ ನಮ್ಮ ಮಕ್ಕಳೆಲ್ಲ ಕೂತಿನ ಪೂರ ಕನ್ನಡ ಓದಿದ್ದಾರೆ. ಅದೊಂದು ಕನ್ನಡ ನಮಗೂ ಸ್ವಲ್ಪ ಅರ್ಥ ಆಗುತ್ತೆ. ನಾನು ಫಸ್ಟ್ನೇ ನಮ್ಗೆ ಕನ್ನಡ ಗೊತ್ತು ಇಲ್ಲ ರೀ. ನಾನು ಆಫೀಸರ್ ಸೋದರ ಮಾತಾಡಿ ನಮ್ಗೆ ಅನ್ಕೊಂಡು ಬಂತು. ಅದು ಶ್ರೀನಿವಾಸ ಸಾಹಿಬ್ ಬಗ್ಗೆ ಅವರು ಇದು ಇಟ್ಕೊಂಡಿದ್ರು, ಏನು ಮೆಡಿಕಲ್ ಅಲ್ಲಿ ರಾಜಮಣಿ ಇದ್ದಾರೆ ಹೆಂಗಸರು, ಹೋಗಿ ಮಾತಾಡಿ. ಮೆಡಿಕಲ್ ಇಟ್ಕೊಂಡ್ರು. ಬನ್ನಿ ಅಲ್ಲಿಗೆ ಹೋಗೋಣ ಸ್ನೇಹಿತರೆ.